ನಮಸ್ತೆ ವೀಕ್ಷಕರೇ, ನಾನಿವತ್ತು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕ್ತಿದ್ದೀನಿ. ಈಗೀಗ ನಮಗೆ ಹೆಲ್ತಲ್ಲಿ ಏನೇ ಸಣ್ಣ ಸಮಸ್ಯೆ ಆದರೂ ಕೂಡ ಡಾಕ್ಟರ್ ಹೋಗೋದು ನಮಗೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಆದರೆ ಎಷ್ಟೋ ಚಿಕ್ಕ ಪುಟ್ಟ ಸಮಸ್ಯೆಗಳನ್ನ ನಾವು ಮನೆಯಲ್ಲೇ ಸಿಗೋ ಸಾಮಗ್ರಿಗಳಿಂದ ಬಗೆಹರಿಸ್ಕೊಳ್ಬೋದು. ನನಗೆ ತಿಳಿದಿರೋ ಕೆಲವೊಂದು ಮನೆ ಮದ್ದುಗಳು ಮತ್ತು ಕೆಲವು ಹೆಲ್ದಿ ಫುಡ್ಗಳನ್ನು ನನ್ನ ಈ ಯೂಟ್ಯೂಬ್ ಚಾನಲ್ ಆದ ಮನೆ ಮದ್ದು ಇದರಲ್ಲಿ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಪೂರ್ತಿ ನೋಡಿ. ನಿಮ್ಗೆ ಇಷ್ಟ ಆದರೆ ನನ್ನ ಯೂಟ್ಯೂಬ್ ಚಾನಲ್ ಆದ ಮನೆ ಮದ್ದು ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಹಾಗೆ ಏನೇ ಸಜೆಷನ್ಸ್ಗಳಿದ್ರೂ ಪ್ಲೀಸ್ ಕಮೆಂಟ್ ಮಾಡಿ. ಇವಾಗಿನ ವೆದರ್ ಕಂಡೀಷನ್ಸ್, ಪೊಲ್ಯೂಷನ್, ಇದರಿಂದ ಕೆಮ್ಮು, ಶೀತ, ಜ್ವರ ತುಂಬ ಆಲ್ಮೋಸ್ಟ್ ಎಲ್ಲ ಕಡೆ ಇದೆ. ಹಾಗೆ ಕೊರೋನಾ ಪ್ಯಾಂಡಮಿಕ್ಕಿಂದ ಹೊರಗಡೆ ಹಾಸ್ಪಿಟಲ್ಗೆ ಹೋಗೋದು ಕೂಡ ಸ್ವಲ್ಪ ಕಷ್ಟ ಆಗ್ತಿದೆ. ಹಾಗಾಗಿ ಆದಷ್ಟು ನಾವು ಮನೆಯಲ್ಲೇ ಔಷಧನ ಬಳಸಿ ಕ್ಯೂರ್ ಮಾಡ್ಕೊಳ್ಳೋದು ಒಳ್ಳೆಯದು. ಇವತ್ತಿನ ಈ ವಿಡಿಯೋದಲ್ಲಿ ಕೆಮ್ಮು ಮತ್ತು ಕಫಕ್ಕೆ ಒಂದು ಒಳ್ಳೆ ಔಷಧನ ಹೇಳ್ತೀನಿ ನಾನು. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಯಾರು ಬೇಕಾದರೂ ಈ ಔಷಧ ತೊಗೊಳ್ಬೋದು. ಇದೊಂದು ಸಿಂಪಲ್ ಆಗಿರೋ ರೆಮಿಡಿ. ಇದಕ್ಕೆ ಬೇಕಾಗಿರೋದು ಒಂದು 4ರಿಂದ 5 ಲವಂಗ, ಹಾಗೆ 1 ಚಮಚ ಜೇನುತುಪ್ಪ ಅಷ್ಟೇ. ಮೊದಲಿಗೆ ಲವಂಗನ ಸಣ್ಣ ಉರಿಯಲ್ಲಿ ಸುಡಬೇಕು. ಗ್ಯಾಸಲ್ಲಿ ಸುಡ್ಬೋದು. ಲವಂಗ ಆಯಿಲ್ ಸ್ವಲ್ಪ ಬಿಟ್ಕೊಳ್ಳುತ್ತೆ ಮತ್ತು ಸ್ವಲ್ಪ ಕಪ್ಪು ಬಣ್ಣ ಬರುತ್ತೆ. ಅಷ್ಟು ಸುಟ್ಟರೆ ಸಾಕು. ಸುಟ್ಟ ಲವಂಗನ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಪುಡಿ ಮಾಡಿಕೊಂಡು ಅದನ್ನು ಜೇನುತುಪ್ಪದ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಒಂದು 2ರಿಂದ 3 ದಿನ ಡೈಲಿ 1 ಸ್ಪೂನ್ ತೊಗೊಂಡ್ರೆ ಕಫ ಕರಗೋಕ್ಕೆ ಮತ್ತು ಕೆಮ್ಮು ಕಡಿಮೆ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದರಿಂದ ಯಾವ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಚಿಕ್ಕ ಮಕ್ಕಳಿಗಾದರೆ ಜಸ್ಟ್ 1ರಿಂದ 2 ಲವಂಗ ಸಾಕು. 4-5 ಅಂದರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅನಿಸುತ್ತೆ. ನೋಡಿದ್ರಲ್ಲ, ಎಷ್ಟು ಸಿಂಪಲ್ ಮನೆ ಔಷಧ. ಮನೆಯಲ್ಲೇ ಸಿಗೋ ಸಾಮಗ್ರಿಗಳಿಂದ ಈಸಿಯಾಗಿ ರೆಡಿ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ ಆದ ಮನೆ ಮದ್ದು ಇದನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಥ್ಯಾಂಕ್ ಯು.